राज्य हलवे कार सैंट्रो रवि हुड़काट नडेसिद बळिक होर राज्य के होगिद्द बहळ ओडाडिदाने आत मैसूरिनल्लि एडिजिपि अलोक कुमार अवरु कोट्टिरुवंत हेळिके इदु सुद्दिगोष्ठियल्लि एल्ल विचारवन्न अवरु रिवील माडिदरु गुजरात पोलीसर सहायद मूलक नावु अरेस्ट माडिद्वि आतन आप्त आ चेतन अन्नोनु लक्ष्मीत् एन्नुव अवन हेसरु दात कोट्टिरुवंत ओंदु सुळिविन मूलक नावु इवनन्न पत्ते हच्चिद्वि ट्रान्सिट वारंट अन्नु पडेदु मैसूरिगे ईतननन्न करेतर्तीवि ಮೈಸೂರಿನಲ್ಲಿ ಎಡಿಜಿಪಿ ಅಲೋಕ್ ಕುಮಾರ್ ಇವತ್ತು ಸುದ್ದಿಗೋಷ್ಠಿಯಲ್ಲಿ ಕೆಲವೇ ಕ್ಷಣಗಳ ಹಿಂದೆ ಆರಂಭವಾದಂತ ಸುದ್ದಿಗೋಷ್ಠಿ ಅದರಲ್ಲಿ ಎಲ್ಲಾ ಇನ್ಫಾರ್ಮೇಷನ್ ಅನ್ನು ಕೊಟ್ಟಿದ್ದಾರೆ ಎಡಿಜಿಪಿ ಅಲೋಕ್ ಕುಮಾರ್ ಸೋ ಈ ಆಪರೇಷನ್ ಅಷ್ಟು ಸುಲಭ ಆಗಿರಲಿಲ್ಲ ಯಾಕೆ ಅಂದ್ರೆ ಬಹಳ ಚಾಲಾಕಿ ಇದ್ದಂತ ವ್ಯಕ್ತಿ ಇತ್ತ ಯಾವುದೇ ರೀತಿಯಾಗಿ ಸುಳಿವನ್ನ ಬಿಟ್ಕೊಡಬಾರದು ಅಂತ ಬಟ್ ಯಾವುದೇ ಕ್ರಿಮಿನಲ್ ಎಲ್ಲೋ ಒಂದ ಕಡೆ ಒಂದು ಲೂಪ್ ಹೋಲ್ ಅನ್ನು ಬಿಟ್ಟಿರ್ತಾನೆ ಸೋ ಅದನ್ನೇ ಪೊಲೀಸರು ಇಲ್ಲಿ ಎನ್ಕ್ಯಾಶ್ ಮಾಡಿದ್ದಾರೆ ಅತನನ್ನ ಅಂದರ್ ಮಾಡಿದ್ದಾರೆ ಈಗ ಸೋ ಸ್ಯಾಂಟ್ರೋ ರವಿಗೆ ಹೇಗೆ ಎಸ್ಕೇಪ್ ಆಗಬೇಕು ಅನ್ನೋದು ಗೊತ್ತಿತ್ತು ಮೈಸೂರು ಹೋಗಿದ್ದ ರಾಮನಗರ ಉಡುಪಿ ಮಂಗಳೂರು ಈ ಮಾರ್ಗವಾಗಿ ಆತ ಕರಾವಳಿ ಭಾಗದಿಂದ ಸೀದಾ ಹೋಗಿರೋದು ಮಹಾರಾಷ್ಟ್ರ ಅದಾದ ಮೇಲೆ ಗುಜರಾತ್ ನಲ್ಲಿ ಹೋಗಿ ಅಲ್ಲೊಂದಷ್ಟು ಹಾಲ್ಟ್ ಆಗಿದ್ದ ಸೋ ಬಂದಿತ ಸ್ಯಾಂಟ್ರೋ ರವಿಯ ಫೋಟೋನ್ನ ಸಡನ್ ಆಗಿ ನೀವೇನಾದರೂ ಈಗ ಟಿವಿ ಆನ್ ಮಾಡಿದಾಗ ಯಾರು ಇದು ಸ್ಯಾಂಟ್ರೋ ರವಿ ಪಕ್ಕದಲ್ಲಿ ಇರುವಂತ ವ್ಯಕ್ತಿ ಅಂತ ಅನ್ಸಬಹುದು ಅದು ಕೂಡ ಸ್ಯಾಂಟ್ರೋ ರವಿನೇ ಸೋ ಇದು ಸುಮಾರು 11 ಅಧಿಕಾರಿಗಳ ಸಹಾಯದಿಂದ ಆಗಿರುವಂತ ಬಂಧನ ಆತ ಈಗ ಪೊಲೀಸರ ವಶಕ್ಕೆ ಬಂದಾಗ ವಶಕ್ಕೆ ಸಿಕ್ಕಿದಾಗ ಆತನ ಲೇಟೆಸ್ಟ್ ಫೋಟೋವನ್ನ ಸ್ವತಃ ಅಲೋಕ್ ಕುಮಾರ್ ಅವರೇ ಆ ಫೋಟೋವನ್ನ ಕೂಡ ತೋರಿಸಿದ್ರು ರಿವೀಲ್ ಮಾಡಿದ್ರು ಈತ ಈಗಿರುವಂತ ಪರಿಸ್ಥಿತಿ ಹೀಗಿದೆ ಸೋ ಬಹಳ ನೀಟ್ ಆಗಿ ಆತ ಪ್ಲಾನಿಂಗ್ ಅನ್ನು ಮಾಡ್ಕೊಂಡಿದ್ದ ಅಂತ ಸಿಟಿ ಪೊಲೀಸ್ ಅವರು ಈಗ ನಮ್ಮ ಇದು ರಮೇಶ್ ಭಾನುವತ ನೇತೃತ್ವದಲ್ಲಿ ಅವರು ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಆ ಕೇಸ್ ಗೆ ಬೆದಿಸಿದ್ದಾರೆ ಮತ್ತೆ ಅವರಿಗೆ ಗುಜರಾತ್ ರಾಜ್ಯದಲ್ಲಿ ಅಲ್ಲಿ ಇಷ್ಟು ನಮಗೆ ಡೈಲಿ ಅವನು ಇದು ಎಲ್ಲ ಚೇಂಜ್ ಜಾಗ ಚೇಂಜ್ ಮಾಡೋದು ಕಾರ್ ಚೇಂಜ್ ಮಾಡೋದು ಸಿಮ್ ಚೇಂಜ್ ಮಾಡೋದು ಮೊಬೈಲ್ ಚೇಂಜ್ ಮಾಡೋದು ಮನೆ ಚೇಂಜ್ ಮಾಡೋದು ಎಲ್ಲ ಮಾಡಿದ್ರು ಕೂಡ ನಾವು ಕೂಡ ಅವರಿಗೆ ಬಿಟ್ಟಿಲ್ಲ ನಮ್ಮ ಅಧಿಕಾರಿಗಳು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ ಅದಕ್ಕಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿ ಅವರು ಗೃಹ ಸಚಿವರು ಡಿಜಿ ಅವರು ಎಲ್ಲರೂ ಈ ಟೀಮ್ ಗೆ ಅವರು ಅಭಿನಂದನವನ್ನ ಅವರು ಸಲ್ಲಿಸಿದ್ದಾರೆ ಒಳ್ಳೆ ಕೆಲಸ ಮಾಡಿದ್ದಕ್ಕಾಗಿ ಇವತ್ತು ಕೆಎಸ್ ಮಂಜುನಾಥ್ ಹೆಲಿಯಾ ಸೆಂಟ್ರೋ ರವಿ ಅವನು ಗುಜರಾತ್ ರಾಜ್ಯದ ಅಹಮದಾಬಾದ್ ನಗರದಲ್ಲಿ ಅವನು ಈಗ ದಸ್ತಗಿರಾಗಿದ್ದಾನೆ ನಮ್ಮ ಮೈಸೂರು ನಗರ ಪೊಲೀಸ್ ಅವರು ಗುಜರಾತ್ ಪೊಲೀಸ್ ಸಹಾಯದಿಂದ ಅವರಿಗೆ ದಸ್ತಗಿರಿ ಮಾಡಿದ್ದಾರೆ ಅವನು 11ನೇ ದಿವಸ ಇದು 12ನೇ ದಿವಸ ಇವತ್ತು 2ನೇ ತಾರೀಕು ಈ ಕೇಸ್ ಇಲ್ಲಿ ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು ಆನಂತರ ನಮ್ಮ ಮೈಸೂರು ಕಮಿಷನರ್ ರಮೇಶ್ ಭಾನುವತ್ ನೇತೃತ್ವದಲ್ಲಿ ಅದು ತನಿಖಾ ತಂಡವನ್ನು ಅವನು ಬೇರೆ ಬೇರೆ ಮಾಡ್ಕೊಂಡು ಅವರು ಯೋಲೆಂಟ್ ತಂಡ ಅವರು ಮಾಡಿದ್ದಾರೆ ಅವರು ಮೊಟ್ಟ ಮೊದಲೇ ನಮ್ಮ ರಾಜ್ಯದಲ್ಲಿ ಬಹಳ ಕಡೆ ಇವರು ಸಂಚರಿಸಿದ್ದಾರೆ ಸೆಂಟ್ರೋ ರವಿ ಬೇರೆ ಬೇರೆ ಜನರ ಜೊತೆಗೆ ತಮ್ಮ ಕಾರಿನಲ್ಲಿ ಈಗ ನಾವು ಬಹಳಷ್ಟು ಜನಕ್ಕೆ ವಶಕ್ಕೆ ತಗೊಂಡಿದ್ದೀವಿ ಕಳೆದ 5-6 ದಿನದಲ್ಲಿ ಬಹಳಷ್ಟು ಜನಕ್ಕೆ ವಶಕ್ಕೆ ತಗೊಂಡಿದ್ದೀವಿ ಮಧುಸೂದನ್ ಇಲಿಯಾಸ್ ಮಧು ಅವನಿಗೆ ದಸ್ತಗಿರಿ ಕೂಡ ಮಾಡಿ ನಾವು ನ್ಯಾಯಾಂಗ ಬಂಧನಕ್ಕೆ ನಾವು ಒಪ್ಪಿಸಿದ್ದೀವಿ ಈಗ ಇವನ ಜೊತೆಗೆ ಇನ್ನೂ ಇಬ್ಬರು ಜನ ಸಿಕ್ಕಿದ್ದಾರೆ ಸತೀಶ್ ಮತ್ತು ರಾಮ್ಜಿ ಅದು ಹೇಳಿಬಿಟ್ಟು ಸೋ ಸೆಂಟ್ರೋ ರವಿ ಕೆ ಎಸ್ ಮಂಜುನಾಥ್ ಇಲಿಯಾಸ್ ಸೆಂಟ್ರೋ ರವಿ ಮತ್ತು ಇವರ ಜೊತೆಗೆ ಇನ್ನೂ ಇಬ್ಬರು ಒಬ್ಬರು ರಾಮ್ಜಿ ಅವನದು ಊರು ಗುಜರಾತ್ನೇ ಇದೆ ಮೂಲತಃ ಆದರೆ ಕೊಚ್ಚಿನಲ್ಲಿ ಇರ್ತಾನೆ ಅವನು ಪ್ಲಸ್ ಸತೀಶ್ ಅವನು ಕರ್ನಾಟಕದವನು ಸೊ ಇವರು ಮೂರು ಜನ ಒಂದೇ ಸತಿ ಇದ್ದಾಗ ನಾವು ಮೂರು ಜನಕ್ಕೆ ನಾವು ದಸ್ತಗಿರಿ ಮಾಡ್ತಾ ಇದ್ವಿ ಅವರಿಗೆ ಪ್ರೊಡ್ಯೂಸ್ ಮಾಡ್ತಾ ಇದ್ವಿ ಮಧುಸೂದನ್ ಇಲಿಯಾಸ್ ಮಧು ಅವನು ಆಲ್ರೆಡಿ ದಸ್ತಗಿರಿ ಆಗಿದ್ದಾರೆ ಸೊ ಈ ಕೇಸ್ನಲ್ಲಿ 4 ದಸ್ತಗಿರಿಗೆ ಆಗ್ತಾ ಇದೆ ತಮ್ಮೆಲ್ಲರಿಗೆ ಗೊತ್ತಿರಬೇಕು 2005ನೇ ಸಾಲಿನ ಅವನ ಮೇಲೆ ಗುಂಡಾ ಆಕ್ಟ್ ಆಗಿದೆ ಸೊ ಅವನು ಅಷ್ಟು ಹೊಸವ ಅವನು ಇಲ್ಲ ಅವನಿಗೆ ಎಲ್ಲ ಇದು ಕ್ರಿಮಿನಲ್ ಮೈಂಡ್ ಏನಿದೆ ಭಾಳ ಹಳೆ ಇದೆ ಸೊ ಅವನಿಗೆಲ್ಲ ಗೊತ್ತು ಯಾವತ್ತು ಎಸ್ಕೇಪ್ ಆಗಬೇಕು ಎಲ್ಲಿ ಫರಾರಿ ಆಗಬೇಕು ಎಲ್ಲ ಅವನಿಗೆ ಗೊತ್ತಿತ್ತು ಆದರೆ ನಮ್ಮವರು ಕೂಡ ಭಾಳ ಚಾಣಾಕ್ಷದಿಂದ ಭಾಳ ಶ್ರಮ ವಹಿಸಿ ಒಂದು ಸಸ್ಟೈನ್ಡ್ ಎಫರ್ಟಿಂದ ಇವತ್ತು ಅವರಿಗೆ ಚೇಂಜ್ ಮಾಡಿ ಗುಜರಾತ್ ರಾಜ್ಯದಲ್ಲಿ ಅಹಮದಾಬಾದ್ ಹತ್ತಿರ ಅವರಿಗೆ ಹಿಡಿದಿದ್ದಾರೆ ಈಗ ಅವರಿಗೆ ಅಲ್ಲಿ ನ್ಯಾಯಾಲಯ ಸಮ್ಮುಖದಲ್ಲಿ ನಾವು ಪ್ರೊಡ್ಯೂಸ್ ಮಾಡಿ ಅವರು ಟ್ರಾನ್ಸಿಟ್ ವಾರಂಟ್ ತಗೊಳ್ತೀವಿ ಟ್ರಾನ್ಸಿಟ್ ವಾರಂಟ್ ಅಲ್ಲಿಂದ ತಗೊಂಡು ಅವನಿಗೆ ಇಲ್ಲೇ ನಾವು ಆದಷ್ಟು ಬೇಗನೆ ನಾವು ಕರ್ಕೊಂಡು ನಾವು ಬರ್ತೀವಿ